ಏರ್ಪೋರ್ಟ್ ಅಥಾರಿಟಿ ಆಫ್ ಇಂಡಿಯಾ ಕಾರ್ಗೋ ಲಾಜಿಸ್ಟಿಕ್ಸ್ ಮತ್ತು ಅಲೈಡ್ ಸರ್ವಿಸಸ್ ಕಂಪನಿ ಲಿಮಿಟೆಡ್ ಒಯಂತಿಕೆಯ ಸಮನ್ವಯದಿಂದ ಶೀಘ್ರದಲ್ಲೇ ಹುಬ್ಬಳ್ಳಿ ವಿಮಾನ ನಿಲ್ದಾಣದಿಂದ ಸರಕು ಸೇವೆಗಳು ಪ್ರಾರಂಭವಾಗಲಿದ್ದಾವೆ. ಹೌದು, ರೆಗ್ಯುಲೇಟರಿ ಅಥಾರಿಟಿ ಅಂತಿಮ ಕ್ಲಿಯರೆನ್ಸ್ಗಾಗಿ ಮೀಸಲಾದ ಟರ್ಮಿನಲ್ ಪರಿಗಣನೆಯಲ್ಲಿರುವುದರಿಂದ ಪ್ರಯಾಣಿಕರ ಅನಾನುಕೂಲತೆಯನ್ನು ತಪ್ಪಿಸಲು ಕೆಲವು ನಿರ್ಬಂಧನೆಗಳೊಂದಿಗೆ ಅಸ್ತಿತ್ವದಲ್ಲಿರುವ ಪ್ರಯಾಣಿಕರ ಟರ್ಮಿನಲ್ ಕಟ್ಟಡದಿಂದ ಸರಕು ಸಾಗಾಣಿಕೆ ಪ್ರಯಾಣಿಕರ ಟರ್ಮಿನಲ್ ಕಟ್ಟಡದಿಂದ ಸರಕು ಸಾಗಾಣಿಕೆ ಅನುಕೂಲವಾಗುತ್ತದೆ. ಡೆಡಿಕೇಟೆಡ್ ಎಕ್ಸರಾ ಬ್ಯಾಗೇಜ್ ತಪಾಸಣೆ ವ್ಯವಸ್ಥೆಯನ್ನು ಸ್ಥಾಪಿಸಲಾಗಿದೆ. ಪ್ರಸ್ತುತ ಆಪರೇಟಿಂಗ್ ಏರ್ಲೈನ್ಸ್ ಏರ್ ಇಂಡಿಯಾ, ಇಂಡಿಗೋ ಮತ್ತು ಸ್ಟಾರ್ ಏರ್ ಕಾರ್ಗೋ ಟರ್ಮಿನಲ್ ಮತ್ತು ಟರ್ಮಿನಲ್ ಕಟ್ಟಡದಲ್ಲಿ ಒದಗಿಸಲಾದ ಸರಕು ಸೌಲಭ್ಯದ ಮೂಲಕ ಕಾರ್ಯನಿರ್ವಹಿಸಲು ತಮ್ಮ ಆಸ್ತಿಯನ್ನು ವ್ಯಕ್ತಪಡಿಸಿವೆ. ಅಸ್ತಿತ್ವದಲ್ಲಿರುವ ಮೂಲಸೌಕರ್ಯಗಳ ಮೂಲಕ ಚೆನ್ನೈ, ಬೆಂಗಳೂರು ಮತ್ತು ಮುಂಬೈನಂತಹ ಪ್ರಮುಖ ಗೇಟ್ವೇ ಬಂದರುಗಳಲ್ಲಿ ಸಂಪರ್ಕವನ್ನು ಹೊಂದಿದ್ದಾರೆ. ಮುಂಬರುವ ಸರಕು ಟರ್ಮಿನಲ್ ಒಳಬರುವ ಮತ್ತು ಹೊರಹೋಗುವ ಸರಕು, ಅಮೂಲ್ಯವಾದ ವಸ್ತುಗಳು ಮತ್ತು ಅಪಾಯಕಾರಿ ಸರಕುಗಳಿಗಾಗಿ ಮೀಸಲಾದ ಕೊಠಡಿ ಜೊತೆಗೆ ವಿಮಾನಯಾನ ಸಂಸ್ಥೆಗಳು, ಪ್ರಮುಖ ಸರಕು ಸಾಗಾಣಿಕೆದಾರರು, ಲಾಜಿಸ್ಟರ್ ಆಟಗಾರರು, ಅಂಚೆ ಪ್ರಾಧಿಕಾರಿಗಳು ಮತ್ತು ಇ ವಾಣಿಜ್ಯ ಆಟಗಾರರು 700 ಚದರ್ ಮೀಟರ್ನ ಸರಕು ಟರ್ಮಿನಲ್ನಲ್ಲಿ ವಾರ್ಷಿಕ ಸರಕು ಹಿಡುವಳಿ 15,000 ಮೆಟನ್ ಸಾಮರ್ಥ್ಯ ಹೊಂದಿದೆ. ಅಂತಿಮ ತಪಾಸಣೆಗಾಗಿ ಪ್ರಕ್ರಿಯೆಯನ್ನು ಪ್ರಾರಂಭಿಸಲಾಗಿದೆ ಮತ್ತು ಮಾರ್ಚ್ 2021 ಅಂತ್ಯದ ವೇಳೆ ಅಂತಿಮ ಅನುಮೋದನೆ ಪಡೆಯುವ ಸಾಧ್ಯತೆ ಇದೆ. ಅಲ್ಲಿಯವರೆಗೂ BCAS ಅಸ್ತಿತ್ವದಲ್ಲಿರುವ ಪ್ರಯಾಣಿಕರ ಟರ್ಮಿನಲ್ ಕಟ್ಟಡದ ಮೂಲಕ ಸರಕು ಸಾಗಾಣಿಕೆ ಅನುಮೋದನೆ ನೀಡಿದೆ. ಬಿಗ್ ಟಿವಿ ನ್ಯೂಸ್, ಹುಬ್ಬಳ್ಳಿ.